ಹಾಸನ ಒಳ ನರಸೀಪುರದಿಂದ ಒಳ್ಳೆ ನರಸೀಪುರ ಮಟನ್ ನೋಡಿ ಸರ್ ನೋಡಿ ಹೇಗಿದೆ. ಇಲ್ಲಿಂದ ಹೊಸಕೋಟೆಗೆ ಹೋಗ್ತಾ ಇದೀವಿ ಬಿರಿಯಾನಿ ತಿನ್ನಕ್ಕೆ, ಆದ್ರೆ ಇಲ್ಲೇ ಚೆನ್ನಾಗಿದೆ, ಅದೇ ಟೇಸ್ಟು ಇದೆ. ಎಲ್ಲೋ ನೆಕ್ಸ್ಟ್ ಲೆವೆಲ್ ಇದು ಈ ಬಿರಿಯಾನಿ. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರ್ಬೋದು ಸಿಂಗಾರಗೊಂಡಿರೋ ಒಂದು ಹೋಟೆಲ್ ಡೊನ್ನೆ ಬಿರಿಯಾನಿ ಮನೆ, HSR Layout, ಸಿಲ್ಕ್ ಬೋರ್ಡ್ ಜಂಕ್ಷನ್ನಿಂದ ಹತ್ತಿರ HSR ಕ್ಲಬ್ ಎದುರುಗಡೆ ಬರ್ತದೆ. ಇವತ್ತು ಉದ್ಘಾಟನಾ ಸಮಾರಂಭ. ಇಲ್ಲಿ ಈ ಏರಿಯಾ ಜನತೆಗೆ ಹೊಸಕೋಟೆಗೆ ಯಾಕೆ ಹೋಗ್ಬೇಕು ಇವರು ಅಂತ ಹೇಳ್ಬಿಟ್ಟು 4 ಗಂಟೆಗೆ ಮಟನ್ ಬಿರಿಯಾನಿ ಹೊಸಕೋಟೆ ಶೈಲಿಯಲ್ಲಿ ಶುರು ಮಾಡ್ತಾ ಇದ್ದಾರಂತೆ. ಇವತ್ತು ಅದರ ಶುಭಾರಂಭ. ಸೊ ಮಾಲೀಕರಾದ ಲೋಕೇಶ್ ಅವ್ರು ನಮ್ಮೊಟ್ಟಿಗೆ ಇರ್ತಾರೆ, ಅವರೊಟ್ಟಿಗೆ ಮಾತಾಡೋಣ, ಆ ವಿಜೃಂಭಣೆ ನೋಡೋಣ. ಇಲ್ಲಿ ಯಾವ ತರಹದ ಆ ಬಿರಿಯಾನಿ ಇರುತ್ತೆ, ಬೇರೆ ಬೇರೆ ಯಾವ ಡಿಶಸ್ ಇರುತ್ತೆ ಎಲ್ಲ ನಮಗೂ ನೋಡೋ ಕುತೂಹಲ ಇದೆ. ನಿಮಗೂ ತೋರಿಸ್ತೀವಿ. ಒಳಗಡೆ ಹೋಗೋಣ, ಮಾತಾಡ್ಸೋಣ, ಹಾಗೆ ಯಾವ ರೆಸಿಪಿ ತೋರಿಸ್ತಾರೆ ಅದನ್ನು ನೋಡೋಣ ಬನ್ನಿ. ಸರ್ ನಮಸ್ಕಾರ. ಸರ್ ನಮಸ್ಕಾರ. ಸರ್ ಹೇಗಿದ್ದೀರಿ? ಹೇಗಿದ್ದೀರಿ ಸರ್? ಚೆನ್ನಾಗಿದೆ. ವೀಕ್ಷಕರೇ, ನಮ್ಮೊಟ್ಟಿಗೆ ದೊನ್ನೆ ಬಿರಿಯಾನಿ ಮನೆ HSR Layout ಸಿಲ್ಕ್ ಬೋರ್ಡ್ ಜಂಕ್ಷನಿಂದ ಬಂದರೆ ನಿಮಗೆ ಇಲ್ಲಿ HSR ಕ್ಲಬ್ ಎದುರುಗಡೆ ದೊನ್ನೆ ಬಿರಿಯಾನಿ ಮನೆ ಅಂತ ಶುರು ಮಾಡ್ತಾ ಇದ್ದಾರೆ. ಮಾಲೀಕರು ಲೋಕೇಶ್ ಅವ್ರು ನಮ್ಮೊಟ್ಟಿಗಿದ್ದಾರೆ. ಸರ್ ಈ ಕಾನ್ಸೆಪ್ಟ್ ಇದಕ್ಕೆ ಬಂದು ಸರ್ ಇಲ್ಲಿ ಸ್ಟಾರ್ಟ್ ಮಾಡಬೇಕು ಅಂತ ಐಡಿಯಾ ಹೆಂಗೆ ಬಂತು? ಸರ್ ಫೋರಂ ಬಿರಿಯಾನಿಗೆ ಹೊಸಕೋಟೆ ಅಲ್ಲಿ ಹೋಗ್ತಿದ್ರು. ಹಾಂ, ಮತ್ತೆ ಎಲ್ಲ ಕಡೆ HSR Layout ಎಲ್ಲಿ ಇರಲಿಲ್ಲ, ಅದಕ್ಕೋಸ್ಕರ ನಾವು ಹೊಸದಾಗಿ ಪ್ರಾರಂಭ ಮಾಡ್ತಾ ಇದೀವಿ. ಅಷ್ಟು ದೂರ ಹೋಗೋದು ಯಾರು ಬೇಡ ಇಲ್ಲಿ ಅಂತ. ಅದೇ ಟೇಸ್ಟು, ಅದೇ ರುಚಿಯಾಗಿರುತ್ತೆ. ಬಂದು ಟೇಸ್ಟ್ ಮಾಡಿ ನೋಡಿ. HSR Layout ಅಲ್ಲೇ 4 ಗಂಟೆಗೆ ಎವ್ರಿ ಡೇ ಸಿಗುತ್ತೆ. ಫ್ರೈಡೆ, ಸ್ಯಾಟರ್ಡೆ, ಸಂಡೇ ಅರ್ಲಿ ಮಾರ್ನಿಂಗ್ 4 AM ಗೆ ಮಟನ್ ಬಿರಿಯಾನಿ. ಅದರಲ್ಲಿ ಈ ವೀಕು 1 ತಗೊಂಡ್ರೆ 1 ಫ್ರೀ ಇದೆ. ಮಟನ್ ತಗೊಳ್ಳಿ, ಚಿಕನ್ ತಗೊಳ್ಳಿ, ಎರಡು. ಓಕೆ. ಆ ಪರ್ಟಿಕ್ಯುಲರ್ಲಿ ಹೊಸಕೋಟೆ ಬಿರಿಯಾನಿ ಅಂದ್ರಿ. ಓಕೆ. ಆ ಒಂದು ಮಟನ್ ಕ್ವಾಲಿಟಿ ಇದೆಯಲ್ಲ ಹೊಸಕೋಟೆದು, ಅದು ಒಂದು ವಿಶಿಷ್ಟವಾಗಿರ್ತದೆ. ಸೊ ಆ ಮಟನ್ ಬಗ್ಗೆ ನೀವೇನ್ ಇದು ಮಾಡ್ತೀರಾ ಸರ್? ಅದಕ್ಕೋಸ್ಕರ ನಾವು ಊರಿಂದ ನಾಟಿ ಮರಿಗಳು, ನಾಟಿ ಕುರಿ ಅಂತ ಕಟ್ ಮಾಡಿಸಿ ತಂದು ಇಲ್ಲಿ ಮಾಡ್ತಾ ಇದೀವಿ. ಅದಕ್ಕೋಸ್ಕರ. ಯಾವ ಊರು ಸರ್? ನಮ್ದು ಹಾಸನ, ಅದು ಒಳ್ಳೆ ನರಸೀಪುರ. ಒಳ್ಳೆ ನರಸೀಪುರ ಹತ್ರ ಮಟನ್ ತಂದು ಆ ಮರಿ ಆ ಟೇಸ್ಟ್ ಸಿಗ್ಲಿ ಅಂತ ಊರಿಂದಾನೆ ಕುರಿ ಕಟ್ ಮಾಡಿಸಿ ತಂದು ಇಲ್ಲಿ ಮಾಡ್ತಾ ಇದೀವಿ. ಓಕೆ. 4 ಗಂಟೆ ಮಟನ್ ಬಿರಿಯಾನಿ ಒಟ್ಟಿಗೆ ಮತ್ತೇನೇನು ಸಿಗುತ್ತೆ ಸರ್? ನಾಟಿ ಕೋಳಿ ಚಾಪ್ಸು, ತಟ್ಟೆ ಇಡ್ಲಿ ಬೆಳಿಗ್ಗೆ, ಮತ್ತೆ ಮಧ್ಯಾಹ್ನ ನಾಟಿ ಕೋಳಿ ಸಾರು, ಅವತ್ತು ಮುದ್ದೆ, ತಲೆ ಮಾಂಸ, ಬೋಟಿ. ನಮ್ಮ ವೀಕ್ಷಕರಿಗೆ ನೀವು 4 ಗಂಟೆ ಏನು ಬಿರಿಯಾನಿ ಶುರು ಮಾಡ್ತೀನಿ ಅಂದ್ರಲ್ಲ, ಹೌದು, ಆ ಮಟನ್ ಬಿರಿಯಾನಿ ರೆಸಿಪಿ ತೋರಿಸ್ಬೋದಾ? ತೋರಿಸ್ತೀನಿ ಸರ್. ಇವತ್ತು ಮಾಡಿ ತೋರಿಸ್ತೀರಾ? ಮಾಡಿ ತೋರಿಸ್ತೀವಿ ಸರ್. ಸೊ ಹೊಸಕೋಟೆ ಟೈಪ್ ಇರುತ್ತೆ. ಹೌದು ಹೌದು, ಟೇಸ್ಟ್ ಮಾಡಿ ನೋಡಿ. ವಾವ್, ಸೂಪರ್ ಸರ್. ಒಳ್ಳೇದಾಗ್ಲಿ ಸರ್ ನಿಮಗೆ. ಓಕೆ, ತುಂಬಾ ಥ್ಯಾಂಕ್ಸ್ ಸರ್. ಶುಭವಾಗ್ಲಿ. ತುಂಬಾ ಥ್ಯಾಂಕ್ಸ್. ದೊಡ್ಡದಾಗಿ ಬೆಳೀರಿ. ಓಕೆ, ತುಂಬಾ ಥ್ಯಾಂಕ್ಸ್. ಸರ್. ಸರ್ ಬನ್ನಿ ಸರ್, ಸಂಡೇ ಮಾಡುವಂತ ಸ್ಪೆಷಲ್ ಬಿರಿಯಾನಿ ನಿಮಗೆ ರೆಸಿಪಿಯನ್ನು ತೋರಿಸುತ್ತೇವೆ. ಓಕೆ. ಮಟನ್ ಸರ್, ಮಟನ್ ಬಿರಿಯಾನಿ. ಓಕೆ. 10 kg ಮಟನ್ ಬಿರಿಯಾನಿ. ಇದು 10 kg ಸರ್. ಇದು ಸರ್ ಕಡಲೆಕಣ್ಣೆ ಹಾಕೋದು ನಾವು. ಓಕೆ ಓಕೆ. ಇದು 3 ಲೀಟ್ರಾ? 10 kg ಇದಕ್ಕೆ 3 ಲೀಟರ್. ಓಕೆ, ರೈಟ್ ಸರ್. ಎಣ್ಣೆ ಕಾದ್ಮೇಲೆ ನೆಕ್ಸ್ಟ್ ಏನು ಸರ್? ನೆಕ್ಸ್ಟ್ ಚಿಲ್ಲಿ ಹಾಕ್ತೀವಿ. ಚಿಲ್ಲಿ ಫಸ್ಟ್? ಚಿಲ್ಲಿ ಪೇಸ್ಟ್ ಮಾಡಲ್ಲ, ಹಾಂ, ಹಾಗೆ ಚಿಲ್ಲಿ ಹಾಕ್ತೀವಿ. 1/4 kg ಚಿಲ್ಲಿ. 1/4 kg ಚಿಲ್ಲಿ. ಓಕೆ ಸರ್. ಇವಾಗ ಸೊಪ್ಪು ಹಾಕ್ತೀವಿ. ಯಾವ ಸೊಪ್ಪು ಸರ್ ಇದು? ಸರ್ ಪುದೀನ. ಬರೀ ಪುದೀನ ಮಾತ್ರ? ಪುದೀನ ಮತ್ತೆ ಧನಿಯಾ. ಧನಿಯಾ ಅಂದ್ರೆ ಕೊತ್ತಂಬರಿ. ನಾಟಿ ಕೊತ್ತಂಬರಿ ಮತ್ತು ಪುದೀನ. ಈರುಳ್ಳಿ. ಇಮಿಡಿಯೇಟ್ ಆಗಿ ಈರುಳ್ಳಿ ಬೀಳುತ್ತೆ. ಈರುಳ್ಳಿ ಎಷ್ಟು? ಒಂದು 1 kg ಈರುಳ್ಳಿ. ಚೆನ್ನಾಗಿ ಬ್ರೌನ್ ಆಗ್ಬೇಕದು. ಇದೆಲ್ಲ ಬ್ರೌನ್ ಆಗಬೇಕು. ಫ್ರೈ ಆದ್ಮೇಲೆ ಮತ್ತೆ ಏನು ಆ್ಯಡ್ ಮಾಡ್ಬೇಕಾದ್ರು ಟೊಮೆಟೊ ನೆಕ್ಸ್ಟ್. ಸರ್ ನೋಡಿ, ಇವಾಗ ನೀಟಾಗಿ ಕಲರ್ ಬಂದಿದೆ. ಕಲರ್ ಬಂತ ಸರ್? ಬ್ರೌನ್ ಕಲರು. ಈಗ ಈ ತರ ಫ್ರೈ ಆಗ್ಬೇಕು. ಇವಾಗ ಟೊಮೆಟೊ ಇದೆಷ್ಟು ಗ್ರಾಮ್ಸ್? 1 kg ಹಾಕ್ತೀವಿ ಸರ್ ಟೊಮೆಟೊ. 1 kg. ಸರ್ ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀವಿ ಸರ್. ಅದು 250 ಗ್ರಾಮ್. 1/4 kg. 1/4 kg.
ಸರ್ ಇವಾಗ ಹೊಸಕೋಟೆ ಬಿರಿಯಾನಿ ಅಂದರೆ ನಾರ್ಮಲ್ ಬಿರಿಯಾನಿ ಮಟನ್ ಬಿರಿಯಾನಿ ಏನು ಡಿಫ್ರೆನ್ಸು? ಸರ್ ನಾರ್ಮಲ್ ಬಿರಿಯಾನಿಯಲ್ಲಿ ನಾವು ಎಲ್ಲ ಪೇಸ್ಟ್ ಮಾಡ್ಕೊತೀವಿ, ಮತ್ತೆ ಮೆಂತ್ಯ ಸೊಪ್ಪು ಹಾಕ್ತಿವಿ. ಮೆಂತ್ಯ ಸೊಪ್ಪು ಹಾಕಲ್ಲ ಇದಕ್ಕೆ, ಅದಕ್ಕೆ ಗ್ರೀನ್ ಚಿಲ್ಲಿ ಹಾಕ್ತಿವಿ. ನಾರ್ಮಲ್ ಬಿರಿಯಾನಿಗೆ ಚಿಲ್ಲಿ ಪೇಸ್ಟ್, ಚಿಲ್ಲಿ ಪೌಡರ್ ಹಾಕ್ತಿವಿ. ಹಂಗಾಗಿ ರೆಡ್ ಕಲರ್ ಬರ್ತದೆ, ಗ್ರೀನ್ ಕಲರ್ ಬರುತ್ತೆ ಸರ್. ಹೌದಾ? ಇದು ಚಿಲ್ಲಿ ಪೌಡರ್ ಹಾಕ್ತೀರಿ? ಚಿಲ್ಲಿ ಪೌಡರ್ ಹಾಕ್ತಿವಿ. ನೋಡಿ ಸರ್, ಇವಾಗ ಮಟನ್ ಹಾಕ್ತಿವಿ. ನೀಟಾಗಿ ಫ್ರೈ ಆಗಿದೆ ಅಲ್ಲ, ಇವಾಗ 10 kg ಮಟನ್ ಹಾಕ್ತಿವಿ. ನೋಡಿ ಈಗ ಮಟನ್ ಊರಿಂದ ಮಟನ್ ತರಿಸಿದ್ವಿ, ಹಾಸನ ಒಳ ನರಸೀಪುರದಿಂದ. ಒಳ್ಳೆ ನರಸೀಪುರ ಮಟನ್. ಸರ್ ಇವಾಗ ನಾವೇ ಮಾಡಿದಂತ ಮಸಾಲ, ಗರಂ ಮಸಾಲ ಹಾಕ್ತೇವೆ. ಮನೇಲಿ ಮಾಡಿ ಗರಂ ಮಸಾಲ? ಮನೇಲಿ ಮಾಡಿದ ಗರಂ ಮಸಾಲ. ಓಕೆ ಸರಿ. ನೋಡಿ ಸರ್ 10 ಲೀಟರ್ ನೀರು ಹಾಕ್ತೀವಿ. 10 ಲೀಟರ್ ನೀರು ಇದಕ್ಕೆ? ಸರ್ ಒಂದು ಬೇಲಿಗೆ ಒಂದು ಅರ್ಧ ಗಂಟೆ ಬೇಕು, ಯಾಕಂದ್ರೆ ಎಳೆ ಮರಿ ಬೇಗ ಬೆಂದ್ಬಿಡುತ್ತೆ, ಒಂದು ಅರ್ಧ ಗಂಟೆಲಿ ಬೆಂದ್ಬಿಡುತ್ತೆ. ಓಕೆ, ಆಮೇಲೆ ಅಕ್ಕಿ ಹಾಕೋದು? ಆಮೇಲೆ ಅಕ್ಕಿ ಹಾಕ್ತೀವಿ. ಸರ್ ನೋಡಿ ಸರ್, ಇವಾಗ ರೈಸ್ ಬೆಂದಿದೆ. ಅದ್ರ ಮೇಲೆ 1 ಲೀಟರ್ ನಂದಿನ ತುಪ್ಪ ಹಾಕಿ ಒಂದು 20 ನಿಮಿಷ ದಮ್ ಇಡ್ತೀವಿ. ನಂದಿನಿ ತುಪ್ಪ 1 ಲೀಟರ್? 1 ಲೀಟರ್. ರೈಟ್ ಸರ್, ಸೂಪರ್. ಬಾಳೆಲೆ ಇಡ್ತೀರಲ್ಲ ಸರ್? ಬಾಳೆಲೆ ಇಡ್ತೀವಿ. ಬಾಳೆಲೆ ಇದ್ ಬರಲಿ ಅಂತ, ಫ್ಲವರ್ ಬರಲಿ ಅಂತ. ಅದ್ರ ಮೇಲೆ ಮತ್ತೊಂದು ಬೇಗ ದಮ್ಮ ಆಗ್ಲಿ ಅಂತ. ಹೌದಾ ಸರ್? ನೋಡಿ ಸರ್, ಇವಾಗ ಮಟನ್ ಬಿರಿಯಾನಿ ರೆಡಿ ಆಗಿದೆ. ಹೊಸಕೋಟೆ ಸ್ಟೈಲ್? ಹೊಸಕೋಟೆ ಸ್ಟೈಲ್ ನೋಡಕ್ ನಮ್ಗೆ ಫುಲ್ ಪ್ಯೂರ್ ನಾಟಿ ಸ್ಟೈಲು. ನೋಡಿ ಹೇಗಿದೆ. ನೀವು ಫಸ್ಟು ಏನು ತೊಗೊಂಡ್ರಿ? ಬಿರಿಯಾನಿ ತಗೊಂಡೆ, ಒಂದಕ್ಕೊಂದು ಫ್ರೇನ್ಸ್ ಚಿಕನ್ ಬಿರಿಯಾನಿ. ಇಲ್ಲಿಗೆ ಗಮ್ಮಂತ ವಾಸನೆ ಹೊಡಿತಾ ಇದೆ. ಕ್ವಾಲಿಟಿ ಹಾಗೆ ಮೇಂಟೈನ್ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ. ನಮ್ಮಂಥವ್ರೆಲ್ಲ ಭಾಳ ಜನ ಬರ್ತೀವಿ ಸರ್. ಓಕೆ, ಥ್ಯಾಂಕ್ ಯು, ಆಲ್ ದ ಬೆಸ್ಟ್ ಹೇಳ್ತೀನಿ. ಹೊಸ ರೆಸ್ಟೋರೆಂಟು HSR ಲೇಔಟಲ್ಲಿ. ವೆರಿ ನೈಸ್, ವೆರಿ ಟೇಸ್ಟಿ. ಇಲ್ಲಿಂದ ಹೊಸಕೋಟೆಗೆ ಹೋಗ್ತಾ ಇದ್ದೀವಿ ಬಿರಿಯಾನಿ ತಿನ್ನೋಕ್ಕೆ, ಆದರೆ ಇಲ್ಲೇ ಚೆನ್ನಾಗಿದೆ, ಅದೇ ಟೇಸ್ಟು ಇದೆ. ಚೆನ್ನಾಗಿದೆ. ಇಲ್ಲಿ HSR ಲೇಔಟಲ್ಲಿ ಈ ಥರ ಬಿರಿಯಾನಿ ಎಲ್ಲೂ ಇಲ್ಲ. ಜ್ಯೂಸಿಯಾಗಿ ಚೆನ್ನಾಗಿದೆ, ಸಖತ್ತಾಗಿದೆ. ಚೆನ್ನಾಗಿದೆ ಸರ್, ಟೇಸ್ಟ್ ಚೆನ್ನಾಗಿದೆ. ಟೇಸ್ಟ್ ಚೆನ್ನಾಗಿದೆ.
ಫ್ಲೇವರ್ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, ಮಟನ್ ಚೆನ್ನಾಗಿ ಬಂದಿದೆ. ಹಾಂ ಟೆಂಡರ್ ಆಗಿದೆ, ರೈಸ್ ಕ್ವಾಲಿಟಿ ಚೆನ್ನಾಗಿದೆ. ದೊನ್ನೆ ಬಿರಿಯಾನಿ ಮನೆ ಅಂತ HSR ಲೇಔಟಲ್ಲಿ ಓಪನ್ ಆಗಿದೆ. ನಾವು ಯೂಶ್ವಲ್ ಆಗಿ ಹೊಸಕೋಟೆ ಬಿರಿಯಾನಿ ಅಂತ ಭಾನುವಾರ ಆ ಥರ ಯಾವಾಗಾದರೂ ಹೋಗ್ತಾ ಇರ್ತೀವಿ, ತುಂಬ ದೂರ. ಈಗ ಸಿಟಿ ಒಳಗಡೆನೆ ಶುಕ್ರವಾರ, ಶನಿವಾರ, ಭಾನುವಾರ ಬೆಳಿಗ್ಗೆ 4 ಗಂಟೆ ಬಿರಿಯಾನಿ ಇಲ್ಲೂ ಶುರು ಮಾಡಿದ್ದಾರೆ. ಟೇಸ್ಟ್ ಆಲ್ರೆಡಿ ನಾನು ನೋಡಿದ್ದೀನಿ, ತುಂಬ ಚೆನ್ನಾಗಿದೆ. ಎಲ್ಲರೂ ಇಲ್ಲಿಗೆ ಬರಬೇಕು. ಮತ್ತು ಬಿರಿಯಾನಿ ಜೊತೆ ಇಡ್ಲಿ, ಸೂಪು ಎಲ್ಲ ಸಿಗುತ್ತೆ. ಎಲ್ಲನೂ ಟ್ರೈ ಮಾಡಿ ಬಂದು. ಇಲ್ಲಿ HSR ಲೇಔಟ್ ಸೆಕ್ಟರ್ 3 ಕ್ಲಬ್ ಹತ್ರ ಒಂದು ಹೊಸ ದೊನ್ನೆ ಬಿರಿಯಾನಿ ಮನೆ ಅಂತ ಹೋಟೆಲ್ ಓಪನ್ ಆಗಿದೆ. ಹೊಸಕೋಟೆ ಬಿರಿಯಾನಿ ಏನು ಟೇಸ್ಟ್ ಕೊಡ್ತಾರೋ ಅದಷ್ಟೇ ಸೇಮ್ ಟೇಸ್ಟ್ ಇಲ್ಲಿದೆ. ಹೊಸಕೋಟೆ ಹೋಗೋ ಅವಶ್ಯಕತೆನೇ ಇಲ್ಲ. ಇವತ್ತು ಗ್ರ್ಯಾಂಡ್ ಓಪನಿಂಗ್ ಇದೆ, ಟೇಸ್ಟ್ ಮಾಡಿದ್ವಿ, ಸೂಪರ್ ಆಗಿದೆ. ಟೇಸ್ಟ್ ಸೂಪರ್ ಆಗಿದೆ, ಹೆಚ್ಚು ಕಡಿಮೆ ಯಾವುದೂ ಇಲ್ಲ. ಲೈಕ್ ಎಲ್ಲ ಕಡೆನೂ ಖಾರ ಜಾಸ್ತಿ ಹಾಕ್ಬಿಡ್ತಾರೆ ಮಸಾಲೆ ಟೇಸ್ಟ್ಗೋಸ್ಕರ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ಖಾರ ಎಲ್ಲ ಜಾಸ್ತಿ ಏನಿಲ್ಲ, ಕ್ಲೀನಾಗಿ ತೊಗೋಬೋದು. ಇನ್ನೊಂದು ಅಂದರೆ ಕ್ವಾಂಟಿಟಿ ಕೂಡ ಜಾಸ್ತಿ ಇದೆ. ಮೋರ್ ದೆನ್ ಒಬ್ಬ ಇದಕ್ಕೆ ಒಂದು ಪ್ಲೇಟ್ ಫುಡ್ ತೊಗೊಂಡ್ರೆ ಇಬ್ಬರು ಆರಾಮಾಗಿ ತಿನ್ಬೋದು, ಆ ಥರ ಇದೆ. ಆಹಾ ನೋಡಿ, HSR ಲೇಔಟಲ್ಲಿ ಹೊಸಕೋಟೆ ಬಿರಿಯಾನಿ ಅಂದರು. ಹಂಗೆ ಮಟನ್ ಎಲ್ಲ ಬೆಂದೋಗ್ಬಿಟ್ಟಿದೆ. ಇದು ರೈತ ಕೊಟ್ಟರೆ, ಹಾಗೆ ಗ್ರೇವಿ. HSR ಲೇಔಟಿಗೆ ಬಂದಿದ್ದೀವಿ ಹೊಸಕೋಟೆ ಬಿರಿಯಾನಿ ಸವಿಯೋದಕ್ಕೆ. ಅದೇ ಟೇಸ್ಟ್ ಅಂತ ಹೇಳಿದ್ರು. ನಿಮಗೆ ರೆಸಿಪಿ ತೋರಿಸಿದ್ದೀವಿ, ರೆಸಿಪಿ ಮಾಡೋದು ನೋಡಿದ್ವಿ. ಅವರು ಅದು ಯಾವ ಥರ ಇರುತ್ತೆ ರೆಸಿಪಿ ಅಂತಲೂ ಹೇಳಿದರು. ಆ ಜೀರಾ ರೈಸು ಸ್ವಲ್ಪ ತೊಗೊಳ್ಳೋಣ, ಇಲ್ಲೇ ಇರಲಿ. ಫಸ್ಟು ತುತ್ತು ತಿನ್ನೋದಕ್ಕೆ ಕಾಯ್ತಾ ಇದ್ದೀನಪ್ಪ. ತಿಂದುಬಿಟ್ಟು ಫಸ್ಟ್ ರೈಸು, ಹದವಾದ ಮಸಾಲ ಕಂಪ್ಲೀಟ್. ನೀವು ರೈಸ್ ತಿಂದ ತಕ್ಷಣ ಗೊತ್ತಾಗುತ್ತೆ. ರೈಸ್ ಅದ್ಭುತ ರೀ. ಮತ್ತು ಆ ಗ್ರೇವಿ, ಆ ಸೊಪ್ಪುಗಳು, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಮಿಕ್ಸ್ ಮಾಡಿದ್ದು ಹಂಗೆ ಆ ಫ್ಲೇವರ್ ಇರ್ತದೆ. ಫ್ಲೇವರ್ ಅಂತೂ ಎಲ್ಲೂ ಹೋಗಲ್ಲ. ಹೊಸಕೋಟೆ ಬಿರಿಯಾನಿ ನೀವು ತಿಂದಿದ್ದಾರೆ, ಆ ಫ್ಲೇವರು ಸೂಪರ್ ಆಗಿದೆ. ಲಿವರ್ ಅಂದರೆ ಸಖತ್ ಇಷ್ಟ. ಲಿವರ್ ಒಟ್ಟಿಗೆ ಒಂದು ಸ್ವಲ್ಪ ಎಲ್ಲೋ ಹೋಗ್ಬಿಡ್ತೀವಿ ನಾವು. ನೆಕ್ಸ್ಟ್ ಲೆವೆಲ್ ಇದೆ ಈ ಬಿರಿಯಾನಿ. HSR ಸುತ್ತಮುತ್ತ ಇರೋರು ಬರಲಿ. ಅಡ್ರೆಸ್ಸು, ಗೂಗಲ್ ಲೊಕೇಶನ್ನು ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ಸಿಲ್ಕ್ ಬೋರ್ಡು ಜಂಕ್ಷನಿಂದ ಬಂದರೆ HSR ಕ್ಲಬ್ಬು, ಹಾಗೆ ನಾರಾಯಣ ಹಾಸ್ಪಿಟಲ್ ಅಂತೆ ಹತ್ರದಲ್ಲೇ ಇದೆ. ದೊನ್ನೆ ಬಿರಿಯಾನಿ ಮನೆ ನೋಡ್ಕೊಂಬಿಟ್ಟು ತಿಂದ್ಬಿಟ್ಟು ಕಾಮೆಂಟ್ ಹಾಕಿ. ಇನ್ನೇನು ಸಬ್ಸ್ಕ್ರೈಬ್ ಮಾಡ್ದಿರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಟೇಕ್ ಕೇರ್. ಮುಗಿಸ್ಬಿಡ್ತೀನಿ, ಮುಂದೋಡೋಣ. ಇನ್ನೂ ಅನೇಕ ಸ್ವಾದಿಷ್ಟ ರೆಸಿಪಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.